ನಮಸ್ಕಾರ ವೀಕ್ಷಕರೇ, ಶ್ರೀ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಸುಚಿತ್ರ. ಶಿರಾ ತಾಲೂಕು ಪಟ್ಟನಾಯಕನಹಳ್ಳಿ ಸ್ಫಾಟಿಕಪುರಿಯ ಶ್ರೀ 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 ನಂಜಾವಧೂತ ಮಹಾಸ್ವಾಮಿಗಳಿಂದ ಮಾಜಿ ಸಚಿವರಾದ ಡಿಕೆ ಶಿವಕುಮಾರ್ ಅವರು ಆಶೀರ್ವಾದ ಪಡೆದರು. ಸಂಸ್ಥಾನದಲ್ಲಿ ಮಾಜಿ ಸಚಿವರಾದ ಡಿಕೆ ಶಿವಕುಮಾರ್ ಅವರು ನಂಜಾವಧೂತ ಶ್ರೀಗಳ ಆಶೀರ್ವಾದ ಪಡೆದ ಬಳಿಕ ನೀಡಿದ ಹೇಳಿಕೆ. ನಾನು ಪಕ್ಷಾತೀತ ನಾಯಕ, ನನಗೆ ಎಲ್ಲ ವರ್ಗದವರ ಆಶೀರ್ವಾದ ಇದೆ. ನಾನು ಅರೆಸ್ಟ್ ಆದಾಗ ನಂಜಾವಧೂತ ಶ್ರೀಗಳು ನನ್ನ ಪರವಾಗಿ ರಸ್ತೆಗಿಳಿದ್ರು, ಪಾದಯಾತ್ರೆ ನಡೆಸಿ ರಾಜ್ಯಕ್ಕೆ ಸಂದೇಶ ಕೊಟ್ರು. ನಾನು ಎಲ್ಲರ ಮನೆಗೆ ಹೋಗಿ ವೈಯಕ್ತಿಕವಾಗಿ ಭೇಟಿ ಆಗೋಕ್ಕೆ ಆಗುವುದಿಲ್ಲ, ಹಾಗಾಗಿ ಮಠಕ್ಕೆ ಭೇಟಿ ನೀಡಿ ಆಶೀರ್ವಾದ ಪಡೆದು ರಾಜ್ಯದ ಜನಕ್ಕೆ ಕೃತಜ್ಞತೆ ಸಲ್ಲಿಸುತ್ತಿದ್ದೇನೆ. ನಾನೇನೂ ತಪ್ಪು ಮಾಡಿಲ್ಲ, ನನಗೆ ಅನ್ಯಾಯ ಆಗಿದೆ ಅಂತ ಜನ ಬೀದಿಗಿಳಿದ್ರು. ಕೃತಜ್ಞತೆ ಸಲ್ಲಿಸೋದು ನನ್ನ ಕರ್ತವ್ಯ, ಹಾಗಾಗಿ ಭೇಟಿ ನೀಡಿದ್ದೇನೆ. ರೆಡಿ ರೆಡಿ. ನಾನು ಅರೆಸ್ಟ್ ಆದಾಗ ನಂಜಾವಧೂತ ಶ್ರೀಗಳು ರಸ್ತೆಗೆ ಇಳಿದು ಪಾದಯಾತ್ರೆ ಮಾಡಿ ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶ ಕೊಟ್ಟರು. ಮನುಷ್ಯನ ಮೊದಲನೇ ಕೂಡ ಉಪಕಾರ ಸಿಗ್ತಾರೆ. ಸೊ ನಾನು ಎಲ್ಲರ ಮನೆಗೂ ಹೋಗಿ ಭೇಟಿ ಕೊಡೋಕ್ಕೆ ಅವ್ರದ್ದೇನೋ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದೆ. ನನ್ನ ಪರಿಚಯ ಇದೆಯೋ, ಪರಿಚಯ ಬಂದಿದೆಯೋ ಗೊತ್ತಿದ್ಯೋ, ನನ್ನ ಮೇಲೆ ಅಭಿಮಾನ ಇಟ್ಟು ನಾನೇನು ತಪ್ಪು ಮಾಡಿಲ್ಲ, ನನಗೆ ತೊಂದರೆ ಆಗ್ತಾಯಿದೆ ಅಂತ ತಿಳಿದು ಅವತ್ತು ರಸ್ತೆಗಿಳಿದ್ರು. ಶ್ರೀಗಳು ಕೂಡ ಅವರಾಗ ಅವರು ಯಾರ ಕರೆದಿದ್ರು ಗೊತ್ತಿಲ್ಲ, ನನಗೆ ಬಂದು ಅನೇಕ ವಿಚಾರವನ್ನು ಸಂದೇಶವನ್ನು ನನಗೆ ಧೈರ್ಯ ತುಂಬುವಂಥ ಕೆಲಸ, ಸಮಾಜಕ್ಕೆ ಧೈರ್ಯ ತುಂಬುವಂಥ ಕೆಲಸ, ಯಾರ್ಯಾರಿಗೇನೇನು ಹಿತವಚನಗಳನ್ನು ಹೇಳಬೇಕು ಹೇಳುವಂಥ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ನನಗೆ ಕೇಳಿಸ್ತಾರೆ. ನಿನ್ನ ಅವರ ಸ್ಪೀಚ್ ಕೇಳಿಲ್ಲ, ಕೆಲವು ವಿಚಾರ ಮಾತ್ರ ನಾನು ತಿಳ್ಕೊಂಡಿದ್ದೇನೆ. ಸೊ ಬಂದ ತಕ್ಷಣ ನಾನು ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕಾಗ್ತದೆ, ನನ್ನ ಕರ್ತವ್ಯ ಅಂತ ಹೇಳಿದ. ಅದಾದಮೇಲೆ ಮೈಸೂರು ನಾನು ಹೋಗುವಂಥ ಕಾರ್ಯಕ್ರಮ ಯೋಚನೆ ಮಾಡ್ತಾ ಇದ್ದೀನಿ. ಸಾಯಂಕಾಲ ಅಲ್ಲೊಪ್ಪಿರುವ ದೇವಸ್ಥಾನ ಬಂದಿದೆ, ಅಲ್ಲಿ ನಮ್ಮ ಹಿರಿಯರನ್ನ ಭೇಟಿ ಮಾಡ ನೀರಕ್ಕೆ ನನ್ನಿಂದ ಪಾಪ ಅವ್ರ ಮನೆಯೆಲ್ಲ ರೇಡ್ ಆಗಿ ತೊಂದರೆ ಅನುಭವಿಸ್ತಾರೆ. ಅದಾದ್ಮೇಲೆ ಸ್ವಲ್ಪ ಹಾಸ್ಪಿಟಲ್ ಮಕ್ಕಳಿಂದ ಪೇನ್ ಆಗಿದೆ, ನಿಂತ್ಕೋಬೋದಷ್ಟೇ ಪರೀಕ್ಷೆ ಮಾಡಿಸ್ಬೇಕು. ಪಾರ್ಟಿ ಹೇಳಿದಾಗ ಪಾರ್ಟಿ ಕೆಲಸ ಮಾಡಿದ್ರೆ ಕಾಯ್ತೀನಿ. ನಾನು ಬಂದ ತಕ್ಷಣ ಎಲ್ಲಿಗೋದೆ ನಾನು ಪಾರ್ಟಿ ಆಫೀಸ್ ನಮ್ಮ ದೇವಸ್ಥಾನ
ಪ್ರೀತಿನ ನಾನು ನಿನ್ನ ಪ್ರೀತಿ ಮಾಡಬೇಡ. ಏನು ಮದುವೆನ, ಪಾರ್ಟಿ ಕಾರ್ಯಕ್ರಮ, ಅಭಿಮಾನದ ಕಾರ್ಯಕ್ರಮ, ಎಲ್ಲ ಪಾರ್ಟಿಗಳು ಅಭಿಮಾನಿಗಳು ಅವ್ರದವ್ರದ್ದೇ ಅದನ್ನು ಸಾಧಿಸ್ತಾರೆ. ಈ ಕುಮಾರಸ್ವಾಮಿ ಅವರು ಬಂದು ಜೈಲಲ್ಲಿ ಬಂದು ಅಂತ ನಾನು ಇವ್ರು ನೋಡಬೇಡ ಅಂತ ಖರ್ಗೆ ಸಾಹೇಬರು ಬಂದಿದ್ರು. ಖರ್ಗೆ ಸಾಹೇಬರಿಗೆ ನೋಡೋಕ್ಕೆ ಬಿಟ್ಟೆ ನಾನು, ಸಿದ್ದರಾಮಯ್ಯನವರು ನೋಡಕ್ಕೆ ಬಿಟ್ಟಿಲ್ಲ, ನಾನು ಬೇಡ ಅಂತಿಲ್ಲ. ಬೇಕಾದಂಥ ಮನಸ್ಥಿತಿಯನ್ನು ತುಂಬ ಹೃದಯವಂತಿಕೆಯನ್ನು ಬೆಳೆಸ್ಕೊಂಡು ಈ ರಾಜ್ಯದಲ್ಲೇ ತಮ್ಮದೇ ಆಗಿರುವಂಥ ಸ್ಥಾನವನ್ನು ಕಂಡುಕೊಂಡು ಅಂತ ಯಾವಾಗ ಕೂಡ ಮುಚ್ಚುಮರೆ ಮಾಡಿಕೊಂಡು ತಮ್ಮ ನೆಡೆನುಡಿಯನ್ನು ಇಟ್ಕೊಂಡಂಥ ವ್ಯಕ್ತಿತ್ವ ಶಿವಕುಮಾರ್ದಲ್ಲ. ಸಹಜವಾಗಿ ನಾಡಿನ ಧ್ವನಿಯಾಗಿ ಕೆಲಸ ಮಾಡಬೇಕಾದ್ರೆ ಒಂದಷ್ಟು ಯಾರಿಗಾದರೂ ನೋವುಗಳು ಉಂಟಾದಂತ ಅದನ್ನು ಇವತ್ತು ಅವರು ಎದುರಿಸುವಂಥ ಒಂದು ಪರಿಸ್ಥಿತಿ. ಎಲ್ಲರ ಜೀವನದಲ್ಲೂ ಕೂಡ ಒಂದು ಗುಡ್ ಟೈಮ್, ಬ್ಯಾಡ್ ಟೈಮ್ ಮತ್ತು ಸಮಚಿತ್ತದ ಕಾಲ ಮತ್ತು ಒಳ್ಳೆಯ ಕಾಲ ಕೆಟ್ಟ ಕಾಲ ಬರ್ತಾವೆ. ಶ್ರೀರಾಮ ಬಿಡಲಿಲ್ಲ. ಹಾಗಾಗಿ ಶಿವಕುಮಾರ್ ಅವರಿಗೆ ಬಹುಶಃ ಈಗ ಎಲ್ಲ ಕೆಟ್ಟ ಕಾಲಗಳು ಕಳೆದಿದ್ದಾವೆ ಅಂತೇಳಿ ನಾನು ಭಾವನೆ ಮಾಡ್ತೀನಿ. ಮುಂದೆ ಬರುವಂಥ ದಿನಗಳು ಅವರಿಗೆ ಒಳ್ಳೆಯವಾಗಿರ್ತಾವೆ. ಇಲ್ಲಿ ಬಂದಂಥ ಕಾರಣ ಏನು ಭಾಳ ವಿಶೇಷ ಇಲ್ಲ, ನಿಮಗೆಲ್ಲ ಗೊತ್ತಿದೆ. ನಾಡಿನ ಒಬ್ಬ ಜನಪ್ರಿಯ ಮುಖ್ಯಮಂತ್ರಿ ಆಗಿದ್ದಂಥ ಕುಮಾರಸ್ವಾಮಿ ಅವರ ತಂದೆಯವರಾದ ದೇವೇಗೌಡ, ಈಗ ಶಿವಕುಮಾರ್ ಇವರೆಲ್ಲರೂ ಕೂಡ ಈ ಸಮುದಾಯಕ್ಕೆ ಬಹಳ ದೊಡ್ಡ ಧ್ವನಿ. ಹಾಗಾಗಿ ಆ ಧ್ವನಿಗಳಿಗೆ ಪೆಟ್ಟು ಬಿದ್ದಾಗ ಅವರು BJP ಅಲ್ಲಿರಲಿ, JDS ಅಲ್ಲಿರಲಿ, ಕಾಂಗ್ರೆಸ್ ಅಲ್ಲಿರಲಿ, ರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ಇವರೆಲ್ಲರೂ ಕೂಡ ಈ ಸಮುದಾಯದ ಧ್ವನಿಗಳು. ಸದಾನಂದ ಗೌಡರೇ ಆಗಲಿ, ಅಶೋಕೆ ಆಗಲಿ, ಅಥವಾ ಅಶ್ವತ್ಥನಾರಾಯಣೆ ಆಗಲಿ, ಇನ್ಯಾರೇ ಆಗಲಿ, ಹಾಗೆಯೇ ಕುಮಾರಸ್ವಾಮಿಯವರು, ಶ್ರೀಮಾನ್ ದೇವೇಗೌಡರು ಮತ್ತು ಶಿವಕುಮಾರ್, ಆ ಧ್ವನಿಗಳಿಗೆ ಧಕ್ಕೆ ಬರ್ತಾ ಇದೆ ಅಂತಾದಾಗ ಅವರ ಜೊತೆ ಮಾರಲಿ ನೈತಿಕವಾಗಿ ಒಂದು ಸಾಮುದಾಯಿಕವಾಗಿ ನಿಲ್ಲುವಂಥದ್ದು ಸಮುದಾಯದ ಕರ್ತವ್ಯ. ತನ್ನ ಮನೆ ಮಗನಿಗೆ ಎಲ್ಲೋ ಆಘಾತ ಆಯಿತು, ನೋವಾಯಿತು ಅಂದ ತಕ್ಷಣ ನಿನ್ನ ಅಣೆಬಾರನಪ್ಪ ಅಂತ ಬಿಡುವ ಜಾಯಮಾನ ಮಕ್ಕಳಿಗೆ ಸಮುದಾಯ ಅಲ್ಲ. ಹಾಗಾಗಿ ಮಾರಲಿ, ಬಹಳ ಎಚ್ಚರಿಕೆಯಿಂದ ಮಾತನ್ನು ಹೇಳ್ತಾ ಇದ್ದೀನಿ, ಮಾರಲಿ ಸಮುದಾಯ ಅವರ ಜೊತೆಯಲ್ಲಿ ನಿಂತೆ. ಹೀಗಾಗಿರುವಂಥ ನೋವುಗಳು ಇಲ್ಲಿಗೆ ಸಾಕು ಅಂತೇಳಿ ನಾವು ದೇವರನ್ನು ಕೇಳಿಕೊಂಡು ವ್ಯವಸ್ಥೆಗಳು ಕೂಡ ಅರ್ಥ ಮಾಡಿಕೊಂಡಿದ್ದಾವೆ ಅಂತೇಳಿ ನಾನು ಭಾವಿಸ್ತೇನೆ. ಶಿವಕುಮಾರ್ ಅವ್ರನ್ನ ನೀವು ಇನ್ಯಾವುದೇ ರೀತಿ ಕೇಳಿದ್ರು, ಕುಮಾರಸ್ವಾಮಿ ಅವ್ರನ್ನ ಇನ್ಯಾವುದೇ ರೀತಿ ಕೇಳಿದ್ರು,
ಬಹುಶಃ ನೀವು ಅವರನ್ನು ಬಹಳ ಎಚ್ಚರಿಕೆಯಿಂದ ಈ ಮಾತನ್ನು ಹೇಳ್ತಾ ಇದ್ದೀವಿ. ಸಮುದಾಯದ ಒಂದು ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಈ ಮಾತನ್ನು ಹೇಳ್ತಾ ಇದ್ದೀವಿ. ಇವರನ್ನೇ ಯಾರನ್ನೇ ಆಗಲಿ ಕೆಣಕೂ ಕೂಡ ನೀವು ಅವ್ರಿಗೆ ಬಹಳ ದೊಡ್ಡ ಶಕ್ತಿಯನ್ನು ಕೊಟ್ಟಂತೆ ಆಗ್ತದೆ ಆಗಲಿ. ಇನ್ಯಾರಾದರೂ ತಿಳ್ಕೊಂಡ ರೀತಿಯಲ್ಲಿ ಆ ಧ್ವನಿಗಳನ್ನು ಕಳಿತೀವಿ ಅಂತ ಹೇಳಿದ್ರೆ ಬಹಳ ಸರಿ ಮಾತನ್ನು ಹೇಳಿದ್ದೀನಿ. ಇಂದಿನ ವಾರ್ತಾ ಪ್ರಸಾರವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಶ್ರೀ ಟಿವಿ. ಇದು ಜನಪರ ಧ್ವನಿ.